ಎಲ್ಲರಿಗೂ ನಮಸ್ಕಾರ, ವೆಲ್ಕಮ್ ಬ್ಯಾಕ್ ಟು ನ್ಯೂ ವಿಡಿಯೋ. ನಾನು ಸುಜಯಗೌಡ. ಹಾಗೆ ನೀವು ನೋಡ್ತಿದ್ದೀರಾ ಪೆಟ್ ಕೇರ್ ಕನ್ನಡ ಚಾನಲ್. ತುಂಬ ಜನ ಕೇಳ್ತಿದ್ರಿ ನಮ್ಮ ಬರ್ಡ್ಸ್ಗಳ ಬಗ್ಗೆ ಅಪ್ಡೇಟ್ನ ಕೊಡಿ ಅಂತ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನಮ್ಮ ಬರ್ಡ್ಸ್ಗಳ ಬಗ್ಗೆ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಆಲ್ಮೋಸ್ಟ್ ತಂದೀಗ 1 ಮಂತ್ ಮೇಲಾಯಿತು. ಹಾಗಾಗಿ ಈಗ ಸ್ವಲ್ಪ ಚೆನ್ನಾಗಿ ಸೆಟ್ ಆಗಿವೆ ಇಲ್ಲಿ. ಸೊ ಲಾಸ್ಟ್ ವಿಡಿಯೋದಲ್ಲಿ ಏನು ನೇಮ್ ಇಡಬೇಕು ಅಂತ ಕೇಳಿದ್ದೆ. ಸೊ ತುಂಬ ಜನ ಕಮೆಂಟ್ ಮಾಡಿದ್ರಿ. ಸೊ ಫೈನಲ್ ಆಗಿ ನಾನು ಫೀಮೇಲ್ಗೆ ರೋಸ್ ಅಂತ, ಹಾಗೆ ಮೇಲೇನಿದೆ ಅದಕ್ಕೆ ರೋಮಿಯೋ ಅಂತ ಹೆಸರಿಟ್ಟಿದ್ದೀನಿ. ಸೊ ಯೆಲ್ಲೋ ಕಲರಲ್ಲಿ ಇಲ್ಲೇ ನೋಡ್ತಿದ್ದೀರಾ ನೀವು, ಇದು ಫೀಮೇಲು. ಅದರ ಹಿಂದ್ಗಡೆ ಏನಿದೆ ಗ್ರೀನ್ ಕಲರು, ಅದು ಮೇಲು. ಎರಡು ಕೂಡ ಈಗ ತುಂಬ ಚೆನ್ನಾಗಿ ಪೇರ್ ಆಗಿವೆ. ಇನ್ನೂ ಮೊಟ್ಟೆ ಏನೂ ಹಾಕಿಲ್ಲ, ಫುಲ್ಲು ಟಾಯ್ಲೆಟ್ ಮಾಡಿ ಗಲೀಜು ಮಾಡಿಟ್ಟಿದೆ ಅಷ್ಟೇ. ಫೀಮೇಲ್ ಏನಿದೆ ಅದು ಇನ್ನೂ ಅಡಲ್ಟ್ ಆಗಿಲ್ಲ, ಸೆಮಿ ಅಡಲ್ಟ್ ಇನ್ನೋದು. ಒಂದು 5-6 ಮಂತ್ ಆಗಿದೆ ಅಷ್ಟೇ ಆಗ. ಸೊ ಹಾಗಾಗಿ ನಿಧಾನಕ್ಕೆ ಬ್ರೀಡಿಂಗ್ ಆಗಲಿ ಅಂತ ಸುಮ್ಮನಾಗಿದ್ದೀನಿ. ಬಟ್ ಎರಡು ಕೂಡ ಪೇರಿಂಗ್ ಆಗಿವೆ, ನೋಡ್ಬೋದು ನೀವು ಇಲ್ಲೇ. ಸೊ ನವಣೆನೇ ಇವಕ್ಕೆ ಮೇಯ್ನು ಫುಡ್ಡು. ಇದ್ರ ಜೊತೆಗೆ ಸೊ ಸಂಬಾರ ಸೊಪ್ಪೇನಿದೆ, ಸೊ ಇದನ್ನು ಸಹ ಕೊಡ್ತಾಯಿದ್ದೀನಿ. ಸೊ ಜೋಡಿ ಹಾಕೋಣ ಈಗ. ಸೊ 2 ದಿನಕ್ಕೆ ಒಂದ್ಸಲ ಮಾತ್ರ ಕೊಡ್ತೀನಿ, ಡೈಲಿ ಕೊಡಲ್ಲ. ತುಳಸಿ ಎಲೆಗಳೇನಿದೆ ಅದನ್ನು ಸಹ ಕೊಡ್ತೀನಿ. ಸೊ ಇನ್ನು ವಾಟರ್ ಸಹ ಯಾವಾಗಲೂ ಇಟ್ಟಿರ್ತೀನಿ. ಕೇಜ್ನ ಇವತ್ತಷ್ಟೇ ಕ್ಲೀನ್ ಮಾಡಿಟ್ಟಿದ್ದೀನಿ, ಬೆಳಗ್ಗೆ ತಾನೇ ಕ್ಲೀನ್ ಮಾಡಿಟ್ಟೆ. ಸೊ ಈ ರೀತಿ ಪೇಪರ್ನ ಹಾಕಿಟ್ಟಿದ್ದೀನಿ. ಸೊ ಬರ್ಡ್ಸ್ ಈಗ ಸ್ವಲ್ಪ ಹೆದರ್ಕೊಂಡಿದೆ. ಹತ್ರ ಬಂದ ತಕ್ಷಣ ಈ ರೀತಿ ಮೇಲೋಗಿ ಕೂರುತ್ತೆ. ಸೊ ಇಲ್ಲ ಅಂತ ಹೇಳಿದ್ರೆ ಇದ್ರ ಮೇಲೆ ಎಲ್ಲ ಕೂತಿರುತ್ತೆ. ಸೊ ಭಯ ಆಗುತ್ತೆ ಅನಿಸುತ್ತೆ. ಫೀಮೇಲ್ ಪರವಾಗಿಲ್ಲ, ಹತ್ರ ಬಂದರೂ ಅಷ್ಟೊಂದು ಹೆದರ್ಕೊಳ್ಳಲ್ಲ. ಅಂದರೆ ಮೇಲಿದೆಯಲ್ಲ ಗ್ರೀನ್ ಕಲರು, ಅದು ಸ್ವಲ್ಪ ಹೆದರ್ಕೊಳ್ಳುತ್ತೆ. ಸೊ ಮತ್ತು ನೀವಿಲ್ಲಿ ಈ ಬಟ್ಟೆ ನೋಡ್ಬೋದು. ಸೊ ಇದು ರಾತ್ರಿ ಹೊತ್ತು ಚಳಿ ಆದರೆ ಅಂಥೇಳಿ, ಸ್ವಲ್ಪ ಮಳೆ ಎಲ್ಲ ಜಾಸ್ತಿ ಬರ್ತೈತಲ್ಲ, ಚಳಿ ಆಗುತ್ತೆ ಅಂಥೇಳಿ ಈ ರೀತಿ ಕವರ್ ಮಾಡಿಡ್ತಾ ಇದ್ದೆ. ಸೊ ಮಾರ್ನಿಂಗ್ ಟೈಮಲ್ಲಿ ಇದನ್ನು ತೆಗೆದುಬಿಡ್ತೀನಿ ಈ ರೀತಿ. ಸೊ ಕೊಡಗಾಗಿರೋದ್ರಿಂದ ತುಂಬಾ ಚಳಿ ಇರುತ್ತೆ ಇಲ್ಲಿ, ಮಳೆ ಕೂಡ ತುಂಬ ಇದರಿಂದ ಚಳಿ ತುಂಬ ಇತ್ತು. ಹಾಗಾಗಿ ಇವುಗಳಿಗೆ ಪ್ರಾಬ್ಲಮ್ ಆಗಬಾರ್ದು ಅಂತ ಆ ರೀತಿ ಹಾಕಿದ್ದೆ. ಸೊ ಈಗ ಪರವಾಗಿಲ್ಲ, ಮಳೆ ಸ್ವಲ್ಪ ಕಡಿಮೆ ಆಗಿದೆ. ಫುಡ್ನ ಬಂದು ಇಷ್ಟೇ ಕೊಡ್ತಾ ಇರೋದೀಗ, ಬೇರೆ ಏನು ಫುಡ್ಡು ಕೊಡ್ತಾ ಇಲ್ಲ ಈಗ. ನವಣೆನೇ ಮೇಯ್ನು, ನವಣೆನೇ ತುಂಬ ತಿನ್ನುತ್ತೆ. ಬಜ್ಜಿಸಿಗೆ ಈ ಕೇಜ್ ಏನಿದೆ ಸ್ವಲ್ಪ ಚಿಕ್ಕದೇ ಇದು. ಸೊ ನೆಕ್ಸ್ಟು ಬ್ರೀಡಿಂಗ್ ಆದರೆ ನಾವೇ ಒಂದು ಕೇಜ್ನ ಮಾಡಬೇಕು. ಸೊ ಬ್ರೀಡಿಂಗ್ ಇನ್ನೂ ಸ್ವಲ್ಪ ಲೇಟ್ ಆಗ್ಬೋದು, ಮೋಸ್ಟ್ಲಿ ಯಾವಾಗ ಆಗುತ್ತೆ ಗೊತ್ತಿಲ್ಲ. ಇನ್ನೂ ಮೊಟ್ಟೆನೂ ಹಾಕಿಲ್ಲ. ಮೊಟ್ಟೆ ಹಾಕಿದ ತಕ್ಷಣ ಅದರ ಬಗ್ಗೆ ಒಂದು ಅಪ್ಡೇಟು ಕೊಡ್ತೀನಿ. ಅದರ ಬಗ್ಗೆ ಒಂದು ಅಪ್ಡೇಟ್ ಇರುತ್ತೆ ನಿಮಗೆ. ಫುಡ್ಡು ಎಲ್ಲ ಈ ರೀತಿ ಇಟ್ಟಿದ್ದೀನಿ. ಈಚೆ ನವಣೆ ಇದೆ, ಅದರ ಪಕ್ಕ ಸಾಂಬಾರು ಸೊಪ್ಪಿದೆ, ನೀರಿದೆ. ಪ್ರತಿದಿನ ಇದನ್ನೆಲ್ಲ ಕ್ಲೀನ್ ಮಾಡ್ತಾ ಇರ್ತೀನಿ, ಹಾಗೆ ಎಲ್ಲನೂ ಸಹ ಇಡ್ತಾ ಇರ್ತೀನಿ. ಫೀಮೇಲು ನೋಡ್ಬೋದು, ಸಾಂಬಾರು ಸೊಪ್ಪು ತಿನ್ನೋದಕ್ಕೆ ಬಂದಿದೆ. ಫುಡ್ ತಿಂತದೆ, 2 ಕೂಡ ಬಂತು. ಈಗ ಕ್ಯಾಮ್ರಾ ತಗೊಂಡು ಬಂದಿದ ತಕ್ಷಣ, ಇಲ್ಲ ಹತ್ರ ಬಂದಿದ ತಕ್ಷಣ 2 ಓಡೋಗುತ್ತೆ, ವೀಡಿಯೋ ಮಾಡೋದಕ್ಕಾಗಲ್ಲ. ಸೊ ಈಗೇನೋ 2 ಬಂದಿದೆ, ನೋಡಬೇಕು. ಏನೋ ತಿಂತಾ ಇಲ್ಲ. ಎರಡು ಮೇಲೆ ಕೂತಿದೆ. ಸೊ ಈ ರೀತಿ ಓಕೆ ಭಯಪಡಿಸಿದ್ರೆ ಬ್ರೀಡಿಂಗ್ ಆಗಲ್ಲ ಅಂತೆ. ಹಾಗಾಗಿ ಚೆನ್ನಾಗಿ ನಾನು ಬರ್ಡ್ಸ್ ಹತ್ರ ಬರಲ್ಲ. ಜಸ್ಟ್ ಫುಡ್ ಹಾಕ್ತೀನಿ ಮತ್ತು ಕ್ಲೀನ್ ಮಾಡ್ತೀನಿ. ಜಾಸ್ತಿ ನೋಡ್ತಾ ಇರಲ್ಲ. ಜಾಸ್ತಿ ನೋಡ್ತಾ ಇದ್ದರೆ ಅವು ಬ್ರೀಡಿಂಗ್ ಮಾಡಲ್ಲಂತೆ. ಸೊ ಆ ಒಂದು ಉದ್ದೇಶದಿಂದ ಜಾಸ್ತಿ ನೋಡಲ್ಲ. ಹಾಗಾಗಿ ವಿಡಿಯೋನ ಸಹ ಹೆಚ್ಚಾಗಿ ಮಾಡಲ್ಲ. ಫೀಮೇಲು ತಿನ್ನೋದಕ್ಕೆ ಮಾಡ್ತಾಯಿದ್ದೆ, ಬಟ್ ನಾವು ಕ್ಯಾಮ್ರಾ ಇಟ್ಕೊಂಡು ಇಲ್ಲೇ ಇರೋದ್ರಿಂದ ಹತ್ರ ಸಹ ಬರ್ತಾಯಿಲ್ಲ ತಿನ್ನೋದಕ್ಕೆ.
ಭಯ ಪಡ್ತಾ ಇದೆ ಹತ್ತಿರ ಬರೋದಕ್ಕೆ. ಯಾಕೋ 2 ಫುಡ್ ತಿಂತಾ ಇಲ್ಲ, ಸೊ ಕ್ಯಾಮ್ರಾ ಇಟ್ಕೊಂಡಿರೋದಕ್ಕೆ. ಓಕೆ, ಸೊ ಇದಿಷ್ಟು ಇವತ್ತಿನ ವಿಡಿಯೋ. ಸೊ ಹೆಚ್ಚಿನದಾಗಿ ಏನು ಅಪ್ಡೇಟ್ ಇಲ್ಲ, ಜಸ್ಟ್ ಅವುಗಳ ನೇಮ್ ರಿವ್ಯೂ ಮಾಡಿದ್ದೀನಿ ಮತ್ತು ಫುಡ್ ಏನು ಕೊಡ್ತಾಯಿದ್ದೀನಿ ಅದ್ರ ಬಗ್ಗೆ ತಿಳಿಸಿದ್ದೀನಿ ಅಷ್ಟೇ. ಬ್ರೀಡಿಂಗ್ ಆಗಿದ ತಕ್ಷಣ ನೆಕ್ಸ್ಟ್ ಒಂದು ವಿಡಿಯೋ ಇರುತ್ತೆ. ಸೊ ಮೊಟ್ಟೆ ಹಾಕಿಲ್ಲ, ಸೊ ನೆಕ್ಸ್ಟು ಮೊಟ್ಟೆ ಹಾಕಿದ್ರೆ ಅದ್ರ ಬಗ್ಗೆ ಒಂದು ಅಪ್ಡೇಟ್ನ ಕೊಡ್ತೀನಿ ನಿಮಗೆ. ಓಕೆ, ಸೊ ಇದಿಷ್ಟು ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಧನ್ಯವಾದಗಳು.